ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು. ಸೀಸನ್ 11 CCL ನ ಕರ್ನಾಟಕ ಬುಲ್ಡೋಸರ್ಸ್ ನ ಜರ್ಸಿ ಇದೀಗ ರಿವೀಲ್ ಆಗಿದೆ. ಕಂಗ್ರಾಚುಲೇಷನ್ಸ್ ಟೀಮ್. ಪ್ಯಾಂಟ್ ಕೂಡ ಇರುತ್ತೆ. Thank you so much once again. Thank you Sudeep sir, thank you Ashok sir, thank you so much Vishnu sir, thank you. ಮತ್ತೊಮ್ಮೆ ನಮ್ಮ ಕ್ಯಾಪ್ಟನ್ ಗೊಮ್ಮೆ ಜೋರಾದ ಚಪ್ಪಾಳೆ ದಯವಿಟ್ಟು ಬರಲೇಬೇಕು. ಥ್ಯಾಂಕ್ ಯು ಸೋ ಮಚ್ ಕಿಚ್ಚಾ ಸುದೀಪ್ ಸರ್. ಇದೀಗ ಆಗ್ಲೇ ನಾವು ಸ್ವಲ್ಪ ಮಧ್ಯಕ್ಕೆ once again heartily welcome. I know ನೋಡಿ ಪ್ರವೀಣ್ ಅವರು ದಯವಿಟ್ಟು ಜಾಯ್ನ್ ಆಗಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಎಸ್, ನಮ್ಮ ಕೋಚ್ ದಯವಿಟ್ಟು ಬರಬೇಕು. ಸೀಸನ್ 11ಗೆ ಹೆಂಗ್ ರೆಡಿ ಆಗಿದ್ದೀರಾ ಪ್ರಾಕ್ಟೀಸ್? ಸ್ವಾದಿಷ್ಟತೆಯ ಸ್ವಾದ, ತಾಜಾತನದ ಆಹ್ಲಾದ, ಉತ್ತಮ ಆರೋಗ್ಯ ಮತ್ತು ಹೆಚ್ಚಿನ ರೋಗ ನಿರೋಧಕ ಶಕ್ತಿಯ ವೃದ್ಧಿಗೆ ಈಗ ನಿಮಗೆ ಸಿಗುತ್ತಿದೆ ಉತ್ತಮ ಗುಣಮಟ್ಟದ ಪೌಷ್ಟಿಕಾಂಶ ಶ್ರೀ ವೈದಿಕ್ ಮಿಲೆಟ್ ಹೆಲ್ತ್ ಮಿಕ್ಸ್. ಇದು ಸಿರಿಧಾನ್ಯಗಳ ಸಂಪತ್ತು.